ಸಾಮಾನ್ಯ ನಾರಿಯಲ್ಲ, ವೀರ ನಾರಿಯ ಸರಿ. ಹೆಣ ಹೊಸ ಮೂಸು, ಹಾಗಾದ್ರೆ ನಿನ್ನ ಮಗ ಇರಬೇಕು. ಇವರ ಹೆಣವನ್ನು ಯಾರಿಗೂ ಗೊತ್ತಾಗದೆ ಇದ್ದ ಹಾಗೆ ಸುಡುವುದಕ್ಕಾಗಿ ತಂದೆಯ. ಹೆಣ್ಣೆ, ಇಲ್ಲಿ ಸುಡಬೇಕು ಅಂತಾದ್ರೆ ಈ ಸ್ಮಶಾನದ ನಿಬಂಧನೆಯನ್ನು ಪಾಲಿಸಬೇಕು. ಹೆಣಕ್ಕೆ ಮುಚ್ಚುವ ಬಟ್ಟೆ, ಹೆಣದಕ್ಕಿ, ಆಮೇಲೆ ಹೆಣದರಿಗೆ ಒಂದು ವರ ಹೊನ್ನು, ಆ ಮೂರನ್ನು ಕೊಡು, ಈ ಹೆಣವನ್ನು ಸುಡು. ಬಡವಿ ನಾನು ಜನ್ಮ ಸುತನು ಅಡವಿ ಬಡವಿ ನಾನು ಜನ್ಮ ಸುತನು ಅಡವಿ ಜೋಳಿಗುಂಡು ಸರ್ಪ ಕಡಿದು ಮಡಿಗೆ ಸರ್ಪ ಕಡಿದು ಮಡಿಗೆ ಕಣ್ಣಲ್ಲಿ ಸುಡಲು ಬಾರಿದು. ಸ್ಮಶಾನ ಇರುವುದು ಹೆಣ ಸುಡುವುದಕ್ಕೆ ಅಂತ ಪರಿಪಾಲಿಸಿಕೊಂಡು ಮಡಿದ ಮಗನ ಹೆಣವನ್ನು ಹೊತ್ತಿಗೆ ತಂದೆ. ಇಲ್ಲಿಯೂ ಒಂದು ನಿಬಂಧನೆ ಇದೆ ಎನ್ನುವುದು ನನಗೆ ಗೊತ್ತಿಲ್ಲ. ನಿಬಂಧನೆ ನೀನು ಹೇಳಿದ ಎಲ್ಲವನ್ನು ನಾನು ಕೇಳಿದ್ದೇನೆ ವಿನಃ ಆ ನಿಬಂಧನೆಯನ್ನು ಪಾಲಿಸುವಂತಹ ಶಕ್ತಿ ನನಗಿಲ್ಲ. ಯಾಕೆಂದ್ರೆ ನಾನು ಒಬ್ಬ ಬಡವೆಯಾದ ನಾನು ಹಣವನ್ನು, ನೀನು ಹೇಳಿದ ಬಟ್ಟೆಯನ್ನು, ಅಕ್ಕಿಯನ್ನು ಹೇಗೆ ಕೊಡ್ಲಿ ಹೇಳು? ಸಾಧ್ಯ ಇಲ್ಲ. ನೋಡು, ಹೆಣ್ಣಾದ ನನ್ನ ಮೇಲೆ ಕನಿಕರವನ್ನು ತೋರಿಸಿ ನನ್ನ ಮಗನ ಹೆಣವನ್ನು ಸುಡುವುದಕ್ಕೆ ಅವಕಾಶವನ್ನು ಕಲ್ಪಿಸಿ. ಬಾಯಿ ಬರೆದುಕೊಂಡ್ರೆ ಕೇಳೋರು ಯಾರಿದ್ದಾರೆ? ನಾನೂ ಬಡವರೇ, ನಾನೇನು ಶ್ರೀಮಂತ ಅಲ್ಲ. ಹೆಣ್ಣೆ, ಪ್ರಪಂಚದಲ್ಲಿ ತಾರತಮ್ಯ ಇಲ್ಲದೆ ಇರುವಂತಹ ಏಕೈಕ ಸ್ಥಾನ ಅಂದ್ರೆ ಅದು ಸ್ಮಶಾನ. ಬಡವರ ಹೆಣವು ಸುಟ್ಟು ಬೂದಿಯಾಗುತ್ತದೆ, ಶ್ರೀಮಂತರ ಹೆಣವು ಸುಟ್ಟು ಬೂದಿಯಾಗುತ್ತದೆ. ಎರಡೂ ಒಂದೇ. ಹೆಣ್ಣೆ, ಆ ಮೂರನ್ನು ನೀನು ಕೊಡುವುದಕ್ಕೆ ಒಡಂಬಡುವುದಿಲ್ಲ ಅಂತಾದ್ರೆ ಈ ನಿನ್ನ ಮಗನ ಹೆಣವನ್ನು ಸುಡುವುದಕ್ಕೆ ನಾನು ಬಿಡುವುದಿಲ್ಲ. ಹಸುಳೆ ಜನ್ಮದಲ್ಲ ನೀನು ಶಿಶುವಿಗೆಂದು ತಿಳಿದ ಹಸುಳೆ